जमीर मत्तु विनय कुलकर्णी पर डीके शिवकुमार बैटिंग माडिदारे। विनय कुलकर्णी पक्षद केलसक्के बळसिकोळ्ळोदागि हेळिकेयन्नु कोट्टिदारे। डीके शिवकुमार नलपाड विचारदल्लू कूड निन्ने अदे रीतिय हेळिकेयन्नु कोट्टिद्रु। रक्षा रामय्य मत्तु सिद्धरामय्य अवरिगे परोक्षवागि टांग कोट्टिद्रु। ईग जमीर अहमद खान मत्तु विनय कुलकर्णी पर मातनाडुव मूलक डीके शिवकुमार ಅವರಿಬ್ಬರನ್ನು ಕೂಡ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳುತ್ತೇವೆ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ। ಕುಲಕರ್ಣಿ ವಿರುದ್ಧ ಕೋವಿಡ್ ನಿಯಮ ಉಲ್ಲಂಘಿಸಿದ್ದಕ್ಕೆ ಕೇಸ್ ಹಾಕಿದ್ದಾರೆ। ಈ ವಿಚಾರವಾಗಿಯೂ ಕೂಡ ಮಾತನಾಡಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್। ಹಾಗಾದ್ರೆ ಕೇಂದ್ರ ಮಂತ್ರಿಗಳು ನಿಯಮ ಪಾಲನೆ ಮಾಡಿದ್ದಾರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ। ಯಾಕೆ ಅವರ ವಿರುದ್ಧ ಶಿಕ್ಷೆಯನ್ನ ಕೈಗೊಂಡಿಲ್ಲ? ಕೇಂದ್ರ ಸಚಿವರಿಗೊಂದು ಕಾನೂನು, ಕಾಂಗ್ರೆಸ್ ಶಾಸಕರಿಗೊಂದು, ಮಾಜಿ ಸಚಿವರಿಗೊಂದು ಕಾನೂನು ಅಂತ ಪ್ರಶ್ನೆ ಮಾಡಿದ್ದಾರೆ ಡಿಕೆ ಶಿವಕುಮಾರ್। ईडी संकष्ट चामराजपेटिया शासक जमीर अहमद खान योगेश गौड़ हत्ये प्रकरण भागियागिद्दारे विनय कुलकर्णी परवागी मातनाडिदारे केपीसीसी अध्यक्ष डीके शिवकुमार एन मातनाडिदारे बन्नी नोडोण। जमीर अहमद खान विनय कुलकर्णी पर डीके शिवकुमार अवरु बैट बीसिदारे। ನಿನ್ನೆಯ ಒಂದು ಕಾರ್ಯಕ್ರಮದಲ್ಲೂ ಕೂಡ ರಕ್ಷಾ ರಾಮಯ್ಯ ಮತ್ತು ಸಿದ್ದರಾಮಯ್ಯ ಅವರಿಗೆ ಟಾಂಗ್ ಕೊಟ್ಟಿದ್ರು। ನಲ್ಪಾಡ್ ಮೊಹಮ್ಮದ್ ನಲ್ಪಾಡ್ ಪರವಾಗಿ ಮಾತನಾಡಿದ್ರು ಡಿಕೆ ಶಿವಕುಮಾರ್ ಅವರು। ಯಾರಿಗೆ ಈ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರುತ್ತೆ, ಆಕ್ಟಿವಿಟೀಸ್ ಅಲ್ಲಿ ಯಾರು ಪಾಲ್ಗೊಂಡಿರ್ತಾರೆ, ಅವರು ಪಕ್ಷ ಸಂಘಟನೆಯಲ್ಲಿ ಮುಂದೆ ಬರ್ತಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು। ಇವತ್ತು ಜಮೀರ್ ಅಹಮದ್ ಖಾನ್ ಇಡಿ ಸಂಕಷ್ಟದಲ್ಲಿದ್ದಾರೆ, ವಿನಯ್ ಕುಲಕರ್ಣಿ ಅವರು योगेश गौड़ हत्ये प्रकरण के संबंध पट्टंते 9 तिंगळु जैलवासवन्नु अनुभविसि निन्ने रिलीज आगिदरे जामीनिन मेले होरगे बंदिदारे। इवरिब्बरन्नु कूड पक्ष संघटनेयल्लि तोडगिसिकोळ्ळुत्तेवे अंत इवत्तु केपीसीसी अध्यक्ष डीके शिवकुमार हेळिकेयन्नु कोट्टिदारे।